ರಂಜಿತಾ ದುನಿಯಾಗೆ ಸ್ವಾಗತ. ನಾನಿವತ್ತು ಈ ವಿಡಿಯೋದಲ್ಲಿ ಡ್ರೈ ಕಾಫ್ ಯಾರಿಗಿರುತ್ತಾ, ಇವಾಗ ಎನ್ವೈರ್ಮೆಂಟ್ ಚೇಂಜ್ ಆಗಿರೋದ್ರಿಂದ ಡ್ರೈ ಕಾಫ್ ಬರೋದು ಸಹಜನೇ. ನಾನಿಲ್ಲಿ ಸಿಂಪಲಾಗಿ ಹೋಮ್ ರೆಮಿಡೀಸ್ನ ಯೂಸ್ ಮಾಡಿಕೊಂಡು, ಮನೆಯಲ್ಲಿರೋ ಪದಾರ್ಥನೇ ಯೂಸ್ ಮಾಡಿಕೊಂಡು ಯಾವ ಥರ ಡ್ರೈ ಕಾಫ್ನ ಶಾಶ್ವತವಾಗಿ ನಾವು ನಿವಾರಣೆ ಮಾಡ್ಬೋದು ಮತ್ತು ಕಡಿಮೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾವಾಗ ಎನ್ವೈರ್ಮೆಂಟ್ ಚೇಂಜ್ ಆಗುತ್ತೋ ಆವಾಗ ನಮ್ಮ ಬಾಡಿ ವೇರಿಯೇಷನ್ ಆಗೋದು ಸಹಜನೇ. ಶೀತ, ಡ್ರೈ ಕಾಫು, ಒಣಕೆಮ್ಮು ಇತ್ಯಾದಿ ಬರೋದು ಸಹಜನೇ. ಆದರೆ ಇವಾಗ ಈ ಕಾಫು ಇದು ಒಂದು ಕೊರೋನಾ ಸಿಮ್ಟಮ್ಸ್ ಆರ್ ಕೋವಿಡ್ ಸಿಮ್ಟಮ್ಸು. ಇದರಿಂದಾಗಿ ಕೆಲವರಿಗೆ ಭಯ ಆಗೋ ಚಾನ್ಸಸ್ ಇರುತ್ತೆ, ಟೆನ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಯಾವಾಗ ನಿಮಗೆ ಡ್ರೈ ಕಾಫ್ ಸ್ಟಾರ್ಟ್ ಆಗುತ್ತೆ ಅಂತ ನಿಮ್ಗೆ ಅನಿಸುತ್ತಾ, ಅದಕ್ಕಿಂತ ಮುಂಚೆ ಯಾವ ಥರ ನಾವು ಈ ಡ್ರೈ ಕಾಫ್ನ ಹೋಮ್ ರೆಮಿಡೀಸ್ನ ಯೂಸ್ ಮಾಡಿಕೊಂಡು ನಿವಾರಣೆ ಮಾಡೋದು, ಇದರೆಲ್ಲ ಬಗ್ಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಫಸ್ಟ್ ನಾನು ಇಂಗ್ರೀಡಿಯೆಂಟ್ಸ್ ಹೇಳ್ತಾ ಇರೋದು ಬ್ಲ್ಯಾಕ್ ಪೆಪ್ಪರು ಆರ್ ಕಾಳು ಮೆಣಸಿನ ಪುಡಿ ಅಂತ ಅಂತೀವಿ. ಇದರಲ್ಲಿ ರಿಚ್ಚಾಗಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ಆ್ಯಂಟಿ ಮೈಕ್ರೋಬೈಲ್ ಪೊಟೆನ್ಷಿಯಲ್ ಇರುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ನಿವಾರಣೆ ಇರುತ್ತೆ. ಇದೆಲ್ಲದನ್ನ ಮೇಯ್ನ್ ಇಂಗ್ರೀಡಿಯೆಂಟ್ಸನ್ನೇ ಹೇಳ್ಬೋದು. ಸೊ ಇದು ನಿಮ್ಮ ಡ್ರೈ ಕಾಫ್ ನಿವಾರಣೆಗೂ ಹೆಲ್ಪ್ ಆಗುತ್ತೆ. ಸೊ ಇದಕ್ಕೆ ನಾನು 1 ಲೋಟ ಹಾಲು ತೊಗೊಂಡಿದ್ದೀನಿ. ಇದಕ್ಕೆ ನಾನು 1 ಲೋಟ ಬಿಸಿನೀರಿಗೆ ಪೆಪ್ಪರ್ ಪೌಡರ್ನ ಹಾಕಿದ್ದೀನಿ ಫ್ರೆಂಡ್ಸ್. ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ್ಮೇಲೆ ಇದನ್ನ ಸೋಸ್ಕೊಳ್ಳಿ ಈ ಥರ. ಅದಾದಮೇಲೆ ಇದಕ್ಕೆ 1-2 ಸ್ಪೂನ್ ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಡ್ರೈ ಕಾಫು ನಿವಾರಣೆ ಆಗುತ್ತೆ. ಇದೊಂದು ಇಂಗ್ರೀಡಿಯೆಂಟ್ಸು, ಒಂದು ಹೋಮ್ ರೆಮಿಡಿ. ಎರಡನೇದು 2 ಟೇಬಲ್ ಜಿಂಜರ್ನ ಅವ್ರ ಶುಂಠಿಂದ ಏನಂತೀವಿ ಅದರ ಜ್ಯೂಸ್ ತೆಗೀರಿ. ಇದಕ್ಕೆ ನೀರು ಹಾಕ್ತೇನೆ ಜ್ಯೂಸ್ ತೆಗಿಬೇಕಾದ್ರೆ ರಸ ಹಿಂಡಬೇಕು. ಹಿಂಡಿದ್ಮೇಲೆ ಇದಕ್ಕೆ 2 ಸ್ಪೂನ್ ಹನಿ ಹಾಕಿ ಬೆಳಗಿನ ಹೊತ್ತು ನೀವು ಸೇವಿಸಿದ್ರೆ ಡ್ರೈ ಕಾಫು ಆಲ್ಮೋಸ್ಟ್ 100% ನಿವಾರಣೆ ಆಗುತ್ತೆ. ಡ್ರೈ ಕಾಫು 100% ನಿವಾರಣೆ ಆಗುತ್ತೆ. ಮೂರನೇದು ಶುಂಠಿ ಟೀ ಮಾಡಬೇಕು ಫ್ರೆಂಡ್ಸ್. ಮೇಯ್ನ್ ಇದರಲ್ಲಿ ಶುಂಠಿನ ನಾವು ಕುದಿಸ್ಬಿಟ್ಟು ಅದನ್ನು ಸೋಸಿ, ಸೇಮ್ ನಿಮಗೆ ತುಂಬ ಇದಾಗಿದೆ ಅಂತಂದರೆ ಜೇನುತುಪ್ಪ ಇಲ್ಲ ಅಂತಂದರೆ ಜಾಗ್ರಿ ಅವ್ರ ಬೆಲ್ಲನ ಸೇರಿಸ್ಕೊಂಡು ಕುಡಿಬೋದು. ಇದರಿಂದಾಗಿ ಡ್ರೈ ಕಾಫ್ ಹೋಗುತ್ತೆ. 4ನೇದು ಜೇನುತುಪ್ಪ ಫ್ರೆಂಡ್ಸ್. ಜೇನುತುಪ್ಪಕ್ಕೆ ನೀವು ಈ ಪೆಪ್ಪರ್ ಪೌಡರು ಹಾಕ್ಬೋದು, ಅವ್ರ ನಿಂಬೆ ರಸನೂ ಅದಕ್ಕೆ ಮಿಕ್ಸ್ ಮಾಡ್ಬೋದು. ಅದೆರಡನ್ನೂ ಮಿಕ್ಸ್ ಮಾಡಿ, ಪೆಪ್ಪರ್ ಪೌಡರು ನಿಂಬೆ ರಸ ಮಿಕ್ಸ್ ಮಾಡಿ ಜೇನುತುಪ್ಪದೊಂದಿಗೆ ಡ್ರೈ ಆಗಿ ಫುಲ್ ಗಂಟಲು ಒಳಗಡೆ ಹಾಕಿದ್ರೆ ಡ್ರೈ ಕಾಫು ನಿವಾರಣೆ ಆಗುತ್ತೆ. ಪ್ಲಸ್ ನಿಮಗೆ ಗಂಟಲಲ್ಲಿರೋ ಕಿಚ್ಚು ಕಡಿಮೆ ಆಗುತ್ತೆ. ಪೆಪ್ಪರ್ಮಿಂಟು ಇದು ಮೆಂಥಲ್ ಕಾಂಪೌಂಡ್ ಇದೆ. ಇದರಲ್ಲಿ ಮೇಯ್ನಾಗಿ ಗಂಟ್ಲು ಉರಿ ಯಾರಿಗಿದೆ, ಗಂಟ್ಲು ನೋವು ಯಾರಿಗಿದೆ ಅವ್ರಿಗೆಲ್ಲ ಕಡಿಮೆ ಆಗುತ್ತೆ. ನೆಕ್ಸ್ಟು ಉಪ್ಪು ನೀರಲ್ಲಿ ಗಾಗಲ್ ಮಾಡಬೇಕು. ಬಿಸಿ ಉಗುರು ಬೆಚ್ಚಗಿನ ನೀರಲ್ಲಿ ಸ್ವಲ್ಪ ಉಪ್ಪು ಸೇವಿಸಿ ಅದರಲ್ಲಿ ಗಾಗಲ್ ಮಾಡಿದ್ರೆ ನಿಮಗೆ ಗಂಟಲಿರೋ ಕಿಚ್ಚು ಕಡಿಮೆ ಆಗುತ್ತೆ. ಯಾರಿಗೆ ಟಾನ್ಸಿಲ್ ಪ್ರಾಬ್ಲಮ್ ಇದೆ ಅದೂ ನಿವಾರಣೆ ಆಗುತ್ತೆ. ನೆಕ್ಸ್ಟು ನೀಲಗಿರಿ ಎಣ್ಣೆಗೂ ಮತ್ತು ತೆಂಗಿನ ಎಣ್ಣೆನ ಮಿಕ್ಸ್ ಮಾಡಿ ನಿಮ್ಮ ತಲೆ ನೆತ್ತಿಲಿ ಹಾಕಿ ಮಾಲಿಷ್ ಮಾಡಿದ್ರೆ ಆಲ್ಮೋಸ್ಟ್ ಅಂಥವ್ರಿಗೆ ಒಣ ಕೆಮ್ಮು ಡ್ರೈ ಕಾಫ್ ಏನಂತೀವಿ ಅದು ಆಲ್ಮೋಸ್ಟ್ ಆಗಿ ನಿವಾರಣೆ ಆಗುತ್ತೆ. ಇದೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡ್ರೆ, ನೀವು ಪ್ರಾಪರಾಗಿ ಯೂಸ್ ಮಾಡಿದ್ರೆ ಆಲ್ಮೋಸ್ಟ್ ನಿಮ್ಮ ಡ್ರೈ ಕಫ್ ಆರ್ ಒಣ ಕೆಮ್ಮನ್ನ ನಿವಾರಣೆ ಮಾಡ್ಕೋಬೋದು. ಥ್ಯಾಂಕ್ ಯು.